ನೋಡಿ ಮೈಸೂರು ರೋಡು ಕ್ರಾಸು ದೇವರ ಮೇಲೆ ಹೋಗ್ತಾ ಇದ್ದೀನಿ. ಮೈಸೂರು ರೋಡ್ ಬರುತ್ತೆ ಈಗ ಗಾಳಿ ಆಂಜನೇಯ ಸ್ವಾಮಿ ಟೆಂಪಲ್ಲು. ನಿಯರ್ ಬೈ ಮೈಸೂರು ರೋಡ್ ಗಾಳಿ ಆಂಜನೇಯ ಸ್ವಾಮಿ ಟೆಂಪಲ್ ಹತ್ರ ಹೋಗ್ತಾ ಇದ್ದೀನಿ. ಫ್ರೆಶ್ ಮೇನು ಪಿಕಪ್ಗೆ. ಫ್ರೆಶ್ ಮೇನು ಪಿಕಪ್ ಆದಮೇಲೆ ನೆಕ್ಸ್ಟು ಡ್ರಾಪ್ ಹೋಗಬೇಕು. ಆ ಫುಡ್ಡು ಏನು ಫುಡ್ ಕೊಟ್ಟಿದ್ದಾರೆ ಅಂತ ತೊಗೊಂಡು ಹೋಗಿ ನೋಡ್ಕೊಂಡು ಹೋಗ್ಬೇಕು. ನೋಡೋಣ ಏನು ಕೊಟ್ಟಿದ್ದಾರೆ ಏನು ಕೊಟ್ಟಿಲ್ಲ ಅಂತ ಗೊತ್ತಾಗುತ್ತೆ. ಈಗ ನೋಡಿ ಮೈಸೂರು ರೋಡ್ ಇಲ್ಲಿ ಗಾಳಿ ಆಂಜನೇಯ ಸ್ವಾಮಿ ಟೆಂಪಲ್ಲು. ನೀವು ನೋಡಿರ್ಬೋದು ಗಾಳಿ ಆಂಜನೇಯ ಸ್ವಾಮಿ ಟೆಂಪಲ್ ತುಂಬ ಫೇಮಸ್ ಇಲ್ಲಿ ಮೈಸೂರು ರೋಡಲ್ಲಿ. ಈ ಕಡೆ ಗಾಳಿ ಆಂಜನೇಯ ಸ್ವಾಮಿ ಟೆಂಪಲ್ ಬಿಟ್ಟರೆ ಇಲ್ಲಿ ಈ ಕಡೆ ತುಂಬ ಕಾರಿಸಿದ್ಧಿ ಆಂಜನೇಯ ಟೆಂಪಲ್ ಅಂತ ಇನ್ನೊಂದು ಗಿರಿನಗರ ಬರುತ್ತೆ, ಅಲ್ಲೂ ಕೂಡ ಅದು ತುಂಬ ಫೇಮಸ್ಸು. ಫ್ರೆಶ್ ಮೆನು ಆರ್ಡ್ರ್ ಈಗ ಹೋಗೋ ರೋಡಲ್ಲಿ ಇದೀವಲ್ಲ ಇಲ್ಲಿ ಈ ರೋಡಲ್ಲಿ ಫ್ರೆಶ್ ಮೆನುಗೆ ಹೋಗೋ ರೋಡಲ್ಲಿ ಇದು ಈ ರೋಡೇ ಅಂದರೆ ಫ್ರೆಶ್ ಮೆನು ಮೈಸೂರು ರೋಡಲ್ಲಿ ಹೋಗೋ ರೋಡಲ್ಲಿ ತುಂಬ ಫೇಮಸ್ ಇದೆ, ಬೇರೆ ಇನ್ನೇನಿಲ್ಲ ಇಲ್ಲಿ. ಫ್ರೆಶ್ ಮೆನು ನೋಡಿ, ಫ್ರೆಶ್ ಮೆನು ಕ್ಲೌಡ್ ಕಿಚನ್ ಹತ್ರ ಬಂದ್ವಿ. ಮೇಲ್ಗಡೆ ಒಂದು ಬೋರ್ಡ್ ಹಾಕಿದ್ದಾರೆ, ಬಟ್ ಮೊದಲೆಲ್ಲ ಬೋರ್ಡೇ ಇರಲಿಲ್ಲ ಇವ್ರದ್ದೆಲ್ಲ, ಇವಾಗ ಬೋರ್ಡ್ ಹಾಕ್ಕೊಂಡಿದ್ದಾರೆ ಅಷ್ಟೇ ಇವರು. ನೋಡಿ ಓಲಾ ಆರ್ಡ್ರು ಫ್ರೆಶ್ ಮೆನು ಆರ್ಡ್ರು ಹೋಗ್ತಾ ಇದ್ದೀನಿ ಈಗ. ರೆಸ್ಟೋರೆಂಟ್ ರೀಚ್ ಆಗಿದ್ದೀನಿ, ಆದರೂ ಕೂಡ ಅದು ಮೇಲ್ಗಡೆ ಎಲ್ಲ ಒಂದು ಬೋರ್ಡ್ ಹಾಕಿದ್ದಾರೆ ಅಷ್ಟೇ. ಫಸ್ಟ್ ಫ್ಲೋರ್ ಅಂತ ಬೋರ್ಡ್ ಹಾಕಿದ್ದಾರೆ ಅಷ್ಟೇ ಫ್ರೆಶ್ ಮೆನು ಅವರು. ಅವ್ರೊಂಥರ ಕ್ಲೌಡ್ ಕಿಚನ್ ಇವೆಲ್ಲ ಜಾಸ್ತಿ ರೆಸ್ಟೋರೆಂಟ್ಗಳಿರಲ್ಲ ಇವರು. ಕ್ಲೌಡ್ ಕಿಚನ್ ಎಲ್ಲ ಯಾವ ಥರ ಇರುತ್ತೆ ಅಂತ ತೋರಿಸ್ತೀವಿ ಬನ್ನಿ ನಾವು. ಫ್ರೆಶ್ ಮೆನು ready 1 2 18 ಸ್ನೇಹಿತರೆ, ಕ್ಲೌಡ್ ಕಿಚನನ್ನು ಅಂತ ಬಂದಾಗ ಹೆಂಗೆಲ್ಲ ಮಾಡಿರ್ತಾರೆ ಕ್ಲೌಡ್ ಕಿಚನ್. ಬ್ಲಾಗ್ಸ್ ಯಾವೂರವರು? ಯಾವ इधर है हैंड वॉश किया और देखो वो 5 बजे आएगा, ठीक है? हर दिन का समय है, पूरे 2 घंटा में तो बात करेंगे। मैं सीधे समय करेंगे, ठीक है? मैं पक्का वाली करते हैं, तो 3 बजे हो जाएगा, तो पक्का पूरा नहीं किया। आ रहा है तो वाली करते हैं, 5 बजे